ಸೀತಾರಾಮ್ಗೆ ಸ್ವಾಗತ. ನಾನು ನಿಧಿ ರಾಠೋಡ್. ಬನ್ನಿ ವೀಕ್ಷಕರೇ, ಇವತ್ತಿನ ಪ್ರಮುಖ ಸುದ್ದಿಗಳು ಏನೇನಿವೆ ಅನ್ನೋದನ್ನ ನೋಡ್ಕೊಂಡು ಬರೋಣ. ಬೃಹತ್ ಅನಿಲ ಟ್ಯಾಂಕರ್ಗಳು ಸೋರಿಕೆ ಉಂಟಾದ್ರೆ ಯಾವ ರೀತಿ ಅದನ್ನ ನಿಭಾಯಿಸಬೇಕು ಅನ್ನೋದರ ಕುರಿತಾಗಿ ಅಗ್ನಿಶಾಮಕ ದಳ ಮತ್ತು NDRF ತಂಡದವರು ಸೇರಿ ಒಟ್ಟಾಗಿ ಜನರಿಗೆ ಡೆಮೋವನ್ನ ಕೊಟ್ಟಿದ್ದಾರೆ. ಬನ್ನಿ ಹಾಗಾದ್ರೆ ಯಾವ ರೀತಿ ಕ್ರಮಗಳನ್ನ ಕೈಗೊಳ್ಬೇಕು ಅಂತ ಅವರು ತಿಳಿಸಿದ್ದಾರೆ. ಜನರಿಗೆ ಜನ ಯಾವ ರೀತಿ ಜಮಾಯಿಸಿದ್ರು ಅನ್ನೋದ್ರ ಬಗ್ಗೆ ತೋರಿಸ್ತೇವೆ. ಹೆದ್ದಾರಿಯಲ್ಲಿ ಬೃಹತ್ ಅನಿಲ ಟ್ಯಾಂಕರ್ಗಳಿಂದ LPG ಸೋರಿಕೆಯಾದಲ್ಲಿ ತುರ್ತಾಗಿ ಕೈಗೊಳ್ಳಬೇಕಾದ ಮುನ್ನೆಚ್ಚರಿಕೆ ಕ್ರಮಗಳ ಕುರಿತು NDRF ಅಗ್ನಿಶಾಮಕ ದಳ ಸೇರಿದಂತೆ ವಿವಿಧ ಸಿಬ್ಬಂದಿಗಳ ಸಹಯೋಗದಲ್ಲಿ ಬಳ್ಳಾರಿಯಲ್ಲಿ ಅಣುಕು ಪ್ರದರ್ಶನ ನಡೆಸಲಾಗಿದೆ. ಜಿಲ್ಲಾ ವಿಪತ್ತು ನಿರ್ವಹಣಾ ಪ್ರಾಧಿಕಾರ, ರಾಷ್ಟ್ರೀಯ ವಿಪತ್ತು ಸ್ಪಂದನಾ ನಡೆ ಹಾಗೂ ಇನ್ನಿತರ ಕೈಗಾರಿಕೆಗಳ ಸಹಯೋಗದಲ್ಲಿ ಈ ಒಂದು ಅಣುಕು ಪ್ರದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಕೈಗೊಳ್ಳಬೇಕಾದಂತಹ ಮುನ್ನೆಚ್ಚರಿಕೆ ಕ್ರಮಗಳನ್ನು ಸೇರಿದಂತೆ ಇನ್ನಿತರ ವಿಷಯಗಳ ಕುರಿತು ಸೂಕ್ಷ್ಮವಾಗಿ ಜನರಲ್ಲಿ ಜಾಗೃತಿ ಮೂಡಿಸಲಾಯಿತು. ಸಾತ್ವಿಕ್ ಅಂತ, ಮೆಡಿಕಲ್ ಆಫೀಸರ್ ಮುಂಡ್ರಗಿ ನಮ್ಮ ಕ್ಲಿನಿಕ್. ಫಸ್ಟ್ ನಾವೇನಂದರೆ ನಮಗೆ ಇಂಪಾರ್ಟೆಂಟ್ ಆ್ಯಸ್ ಎ ಡಾಕ್ಟರ್ ಮತ್ತು ನಾವೇನು ಮೆಡಿಕಲ್ ಹೆಲ್ತ್ ಟೀಮಿಂದ ಫಸ್ಟ್ ಟ್ರಯೇಜಿಂಗ್ ಮಾಡೋದು. ಟ್ರಯೇಜಿಂಗ್ ಇಸ್ ವೆರಿ ಇಂಪಾರ್ಟೆಂಟ್. ಯಾವ ಪೇಷಂಟ್ಸ್ ಬರ್ತಾರೆ, ಯಾರನ್ನ ಫಸ್ಟು ನಾವು ಟ್ರೀಟ್ಮೆಂಟ್ ಕೊಡಬೇಕು, ಯಾರನ್ನ ಫಸ್ಟು ಯಾವ ಹಾಸ್ಪಿಟ್ಲಿಗೆ ಕಳಿಸೋದನ್ನು ಟ್ರಯೇಜಿಂಗ್ ಮಾಡಬೇಕು. ಅದರಿಂದ ನಮಗೆ ಬೆಟರ್ ಸಿಚುಯೇಷನ್ನ ಬೆಟರ್ ಹ್ಯಾಂಡಲ್ ಮಾಡ್ಬೋದು, ಮಿಟಿಗೇಟ್ ಮಾಡ್ಬೋದು. ನಮಗೆ ಇಲ್ಲಿ ನಾವು ಮುಖ್ಯವಾಗಿ ಟ್ರಯೇಜ್ ಮತ್ತು ನಾವು ಫಸ್ಟ್ ಏಡ್ ಇದನ್ನು ಮಾಡಿದ್ವಿ, ಟೆಂಟ್ ತೊಗೊಂಡಿದ್ವಿ, ಫಸ್ಟ್ ಏಡ್ ಕಿಟ್ನ ರೆಡಿ ಮಾಡಿಕೊಂಡು ಪೇಷಂಟ್ನ ಪ್ರಿಯಾರಿಟಿ ಮಾಡಿ ಟ್ರಯೇಜ್ ಮಾಡ್ತಿದ್ದೀವಿ. ನಮಗೆ ಟೋಟಲ್ಲಾಗಿ ಇದುವರೆಗೂ 18 ಪೇಷಂಟ್ಸ್ ಬಂದಿದ್ದಾರೆ. ಅದರಲ್ಲಿ 8 ಪೇಷಂಟ್ನ ಟ್ರಾಮಾ ಕೇರ್ ಸೆಂಟ್ರಿಗೆ, ಸಿವಿಯರ್ ಹೆಡ್ ಇಂಜುರಿ ಇರೋರಿಗೆ ಅಥವಾ ಅನ್ಕಾನ್ಷಿಯಸ್ ಪೇಷಂಟ್ಸ್ನೆಲ್ಲ ಟ್ರಾಮಾ ಕೇರ್ ಸೆಂಟ್ರಿಗೆ ಸೆಗ್ರಿಗೇಟ್ ಮಾಡಿ ಕಳಿಸಿದ್ದೀವಿ. ಅದ್ರ ಜೊತೆಗೆ ಆ 5 ಪೇಷಂಟ್ಸ್ನ ವಿಮ್ಸ್ OPDಗೆ ಟೀಚಿಂಗ್ ಹಾಸ್ಪಿಟ್ಲಿಗೆ ಕಳಿಸಿದ್ದೀವಿ, ಜೊತೆಗೆ 6 ಪೇಷಂಟ್ಸ್ನ ಡಿಸ್ಟಿಕ್ ಹಾಸ್ಪಿಟ್ಲಿಗೆ ಕಳಿಸಿದ್ದೀವಿ. ಇಲ್ಲೇ ಮೈನರ್ ಇಂಜುರೀಸ್ ಇರೋ ಪೇಷಂಟ್ಸ್ ಗ್ರೀನ್ ಮತ್ತು ಎಲ್ಲೋ ಬರೋರಿಗೆ ಇಲ್ಲಿ ನಿಯರ್ ಬೈ PNCಸ್ಗೆ ಮತ್ತು ಪ್ರೈವೇಟ್ ಹಾಸ್ಪಿಟಲ್ಸ್ಗೆ ಕಳಿಸಿದ್ದೀವಿ. Oh!
ಬಳ್ಳಾರಿ ಡಿಸ್ಟ್ರಿಕ್ಟ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಅದರಲ್ಲಿ ಒಂದು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಫೋರ್ಸ್ ಜೊತೆಗೆ ಒಂದು ಬಳ್ಳಾರಿಯಲ್ಲಿ ಒಂದು ಸಿನಾರಿಯೋ ಕೆಪಾಸಿಟಿ ಬಿಲ್ಡಿಂಗ್ ಸಿನಾರಿಯೋ ಮಾಡ್ತಾ ಇದ್ದೇವೆ. ಅದರಲ್ಲಿ ನಮ್ಮದು ಯಾವುದೋ ಒಂದು ಹೈವೇಯಲ್ಲಿ ಒಂದು ವೇಳೆ ಏನಾದರೂ ಎಲ್ ಪಿ ಜಿ ಗ್ಯಾಸ್ ಲೀಕೇಜ್ ಪ್ರಕರಣ ಬಂತು ಅಂದರೆ ಯಾವ ರೀತಿ ರೆಸ್ಪಾನ್ಸ್ ಇರಬೇಕು, ಯಾವ ರೀತಿ ಪ್ರತಿ ಇಲಾಖೆಯವರು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಹೇಳಿ ಒಂದು ಡ್ರಿಲ್ ನಡೀತಾ ಇದೆ. ಅದರಲ್ಲಿ ಬೇರೆ ಬೇರೆ ಇಲಾಖೆ, ಹೆಲ್ತ್ ಡಿಪಾರ್ಟ್ಮೆಂಟ್, ಫೈರ್ ಆ್ಯಂಡ್ ಸೇಫ್ಟಿಯವರು ಮತ್ತು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ರಾಯಚೂರಿಂದ ಒಂದು ಟೀಮ್ ಬಂದಿದೆ, ಅವರು ಕಮಾಂಡೆಂಟ್ ಕೂಡ ಬಂದಿದ್ದರು. ಸೊ ಕಂಪ್ಲೇಂಟ್ ಬಂದ ನಂತರ, ಅಂದರೆ ನಮಗೆ ಮಾಹಿತಿ ಬಂದ ನಂತರ ಯಾವ ರೀತಿ ಡಿ ಸಿ ಆಫೀಸ್ ಆಗಲಿ ಅಥವಾ ಪೊಲೀಸ್ ಇಲಾಖೆಯವರು, ಹೆಲ್ತ್ ಆ್ಯಂಡ್ ಫ್ಯಾಮಿಲಿ ವೆಲ್ಫೇರ್ನವರು ಮತ್ತು ಫೈರ್ ಸರ್ವಿಸ್ನವರು ಯಾವ ರೀತಿ ರೆಸ್ಪಾನ್ಸ್ ಮಾಡಬೇಕು, ಯಾವ ರೀತಿ ಅದನ್ನ ಬಗೆಹರಿಸಬೇಕು ಅಂತ ಹೇಳ್ಬಿಟ್ಟು ಒಂದು ಟ್ರೈನಿಂಗ್ ಪ್ರೋಗ್ರಾಮ್ಗಾಗಲೇ ನಡೀತಾ ಇದೆ. ಸೊ ಇಟ್ ಈಸ್ ಅ ಗುಡ್ ಆಪರ್ಚುನಿಟಿ ಫಾರ್ ಆಲ್ ದ ಡಿಪಾರ್ಟ್ಮೆಂಟ್. ಅಂದರೆ ಅವರು ಅಂಥ ಸಂದರ್ಭದಲ್ಲಿ, ಒಂದು ಸಂದರ್ಭ ಆಗಬಾರ್ದು, ಒಂದು ವೇಳೆ ಆದರೆ ಆ ಸಂದರ್ಭದಲ್ಲಿ ಯಾವ ರೀತಿ ಪ್ರಕ್ರಿಯೆ ಮಾಡಬೇಕು, ಯಾವ ರೀತಿ ರೆಸ್ಪಾನ್ಸ್ ಕೊಡಬೇಕು ಅಂತ साइज जे एस डब्ल्यू स्टील प्लांट के में सी बी आर एम सब्जेक्ट के ऊपर किया जा रहा है, जो कि बहुत ही ज़रूरी है. ये एम एच यूनिट जो होती है हमारे देश में, दो साल में एक बार इस तरह की एक्सरसाइज किया जाता है. और इस एक्सरसाइज के दौरान सभी एजेंसीज जो यहाँ पे बेलारी डिस्ट्रिक्ट में काम कर रही हैं, उनके बीच में कोऑर्डिनेशन बनाने और जो भी कमियाँ आती हैं उसको दूर करने की कोशिश की जाएगी, ताकि इन फ्यूचर में कभी केमिकल से रिलेटेड या सी बी आर एन इमरजेंसी होती है तो सक्सेसफुली उसको मिटिगेट किया जा सके और लोगों की या प्रॉपर्टी को लॉस को रोका जा सके. Hey!
ಇಂದಿನಿಂದ 3 ದಿನಗಳ ಕಾಲ ಉತ್ತರ ಪ್ರದೇಶದ ಗ್ರೇಟರ್ ನೋಯ್ಡಾದಲ್ಲಿ ಸೆಮಿಕಾನ್ ಇಂಡಿಯಾ 2024 ಕಾರ್ಯಕ್ರಮವನ್ನು ಆಯೋಜನೆಗೊಳಿಸಲಾಗಿದೆ. 3 ದಿನಗಳ ಕಾಲ ನಡೆಯುವಂತಹ ಈ ಕಾರ್ಯಕ್ರಮವನ್ನು ಪ್ರಧಾನಿ ಮೋದಿಯವರು ಉದ್ಘಾಟಿಸಿದ್ದಾರೆ. ಬನ್ನಿ ಹಾಗಾದರೆ ಈ ಕಾರ್ಯಕ್ರಮದ ಉದ್ದೇಶವೇನಾಗಿತ್ತು, ಜೊತೆಗೆ ಈ ಒಂದು ಕಾರ್ಯಕ್ರಮದಿಂದ ಅಥವಾ ಈ ಒಂದು ಸಮಾವೇಶದಿಂದ ಭಾರತಕ್ಕೆ ಯಾವ ರೀತಿ ಸಹಾಯ ಆಗಲಿದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಉತ್ತರ ಪ್ರದೇಶದ ಗ್ರೇಟರ್ ನೋಯ್ಡಾದಲ್ಲಿ ಇಂದಿನಿಂದ 3 ದಿನಗಳ ಕಾಲ ಸೆಮಿಕಾನ್ ಇಂಡಿಯಾ 2024 ಸಮಾವೇಶ ಆರಂಭವಾಗಿದ್ದು, ಪ್ರಧಾನಿ ನರೇಂದ್ರ ಮೋದಿ ಅವರು ಸೆಮಿಕಂಡಕ್ಟರ್ ವಲಯದ ಹಲವು ಪರಿಕರಗಳನ್ನು ವೀಕ್ಷಿಸಿದರು. ಈ ಸಂದರ್ಭದಲ್ಲಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್, ರೈಲ್ವೆ ಎಲೆಕ್ಟ್ರಾನಿಕ್ ಹಾಗೂ ಮಾಹಿತಿ ತಂತ್ರಜ್ಞಾನ, ವಾರ್ತಾ ಮತ್ತು ಪ್ರಸಾರ ಖಾತೆ ಸಚಿವ ಅಶ್ವಿನಿ ವೈಷ್ಣವ್ ಸೇರಿದಂತೆ ಮತ್ತಿತರರು ಮೋದಿ ಅವರಿಗೆ ಸಾಥ್ ಕೊಟ್ಟಿದ್ದರು. ನರೇಂದ್ರ ಮೋದಿ ಸೆಮಿಕಂಡಕ್ಟರ್ ಪರಿಕರಗಳ ಕುರಿತು ಅಧಿಕಾರಿಗಳಿಂದ ಮಾಹಿತಿಯನ್ನು ಪಡೆದುಕೊಂಡರು. ಈ ಸಮಾವೇಶದಲ್ಲಿ ವಿವಿಧ ದೇಶಗಳ ಪ್ರತಿನಿಧಿಗಳು ಹಾಗೂ ಹಲವಾರು ಗಣ್ಯರು ಭಾಗಿಯಾಗಿದ್ದರು. ಸೆಮಿಕಾನ್ 2024 ಸಮಾವೇಶದಲ್ಲಿ ಬೇರೆ ಬೇರೆ ದೇಶಗಳಿಂದ ಹಲವಾರು ಜನಪ್ರತಿನಿಧಿಗಳು ಮತ್ತು ಆ ದೇಶವನ್ನು ರಿಪ್ರೆಸೆಂಟ್ ಮಾಡೋದಕ್ಕೆ ಅಂತ ಸಾಕಷ್ಟು ಜನ ಬಂದಿದ್ರು, ಗಣ್ಯರೆಲ್ಲ ಆಗಮಿಸಿದ್ರು. ಈ ಸಂದರ್ಭದಲ್ಲಿ ಸೆಮಿಕಂಡಕ್ಟರ್ ವಲಯದ ಹಲವಾರು ಜನ ಪಾಲುದಾರರೊಂದಿಗೂ ಕೂಡ ಪ್ರಧಾನಿ ಮೋದಿ ಅವರು ಮಾತುಕತೆಯನ್ನು ನಡೆಸಿದ್ದಾರೆ ಅಥವಾ ಚರ್ಚೆಯನ್ನು ನಡೆಸಿದ್ದಾರೆ ಅಂತ ಹೇಳಬಹುದು. ಹಾಗಾದ್ರೆ ಯಾವ ರೀತಿ ನಡೆದಿದೆ ಈ ಮಾತುಕತೆ ಅನ್ನೋದರ ಸಣ್ಣ ಮಾಹಿತಿ ಇಲ್ಲಿದೆ. ಸೆಮಿಕಂಡಕ್ಟರ್ ವಲಯದ ಪಾಲುದಾರರೊಂದಿಗೆ ಪ್ರಧಾನಿ ನರೇಂದ್ರ ಮೋದಿ ನಿನ್ನೆ ದುಂಡು ಮೇಜಿನ ಸಭೆಯನ್ನು ನಡೆಸಿದರು. ಈ ವೇಳೆ ಅವರು ಡಿಜಿಟಲ್ ಯುಗದಲ್ಲಿ ಸೆಮಿಕಂಡಕ್ಟರ್ಗಳ ಮಹತ್ವ ಎಂತಹದ್ದು ಅನ್ನೋದರ ಕುರಿತಾಗಿ ಮಾತನಾಡಿದ್ದಾರೆ. ದೇಶದ ಅಭಿವೃದ್ಧಿಗೆ ಗಣನೀಯ ಕೊಡುಗೆ ನೀಡಲಿದೆ ಅಂತ ತಿಳಿಸಿದ್ದಾರೆ. ಈ ಸೆಮಿಕಂಡಕ್ಟರ್ಗಳು ಪ್ರಜಾಪ್ರಭುತ್ವ ಹಾಗೂ ತಂತ್ರಜ್ಞಾನದಿಂದ ಸಮಾಜದ ಸ್ವಾಸ್ಥ್ಯ ಕಾಪಾಡಲು ಸಾಧ್ಯವಾಗಲಿದೆ. ಅದೇ ರೀತಿ ಮಾನವನ ಕಲ್ಯಾಣಕ್ಕೆ ಕೊಡುಗೆ ನೀಡಲಾಗುತ್ತಿದೆ. ಸೆಮಿಕಂಡಕ್ಟರ್ ವಲಯದಲ್ಲಿ ಜಾಗತಿಕ ಪಾಲುದಾರಿಕೆ ಅವಶ್ಯವಾಗಿದೆ. ಈ ನಿಟ್ಟಿನಲ್ಲಿ ಭಾರತ ಸಮಾಜದ ಸ್ವಾಸ್ಥ್ಯದ ಕುರಿತು ಎದುರು ನೋಡ್ತಾ ಇದೆ ಎಂದರು. ಪ್ರಧಾನ ಮಂತ್ರಿ ನರೇಂದ್ರ ಮೋದಿ ನೇ ಲೋಕ ಕಲ್ಯಾಣ ಮಾರ್ಗ ಪರ ಸೆಮಿ ಕಂಡಕ್ಟರ್ ಎಕ್ಸಿಕ್ಯೂಟಿವ್ಸ್ ಕೆ ಸಾಥ್ ಬೈಠಕ್ ಕರ್ ತಯಾರಿಯೋ ಕಾ ಜಾಯಜಾ ಲಿಯಾ. ಪ್ರಧಾನ ಮಂತ್ರಿ ಕಾ ವಿಜನ್ ಭಾರತ್ ಕೋ ಸೆಮಿ ಕಂಡಕ್ಟರ್ ಡಿಜೈನ್ ವಿನಿರ್ಮಾಣ ಔರ್ ಪ್ರೌದ್ಯೋಗಿಕಿ ವಿಕಾಸ್ ಕೆ ಲಿಯೇ ಏಕ್ ವೈಶ್ವಿಕ ಕೇಂದ್ರ ಕೆ ರೂಪ್ ಮೇ ಸ್ಥಾಪಿತ್ ಕರ್ನಾ ಹೈ. ಇಸ್ ವಿಜನ್ ಕೆ ಅನುರೂಪ್ ಸೆಮಿಕಾನ್ ಇಂಡಿಯಾ 2024 ಕಾ ಆಯೋಜನ 11-13 ಸಿತಂಬರ್ ತಕ್ ಚಲನೆ ವಾಲೆ 3 ದಿವಸೀಯ ಸಮ್ಮೇಳನ ಮೇ ಭಾರತ್ ಕಿ ಸೆಮಿ ಕಂಡಕ್ಟರ್ ಸಂಬಂಧಿ ರಣನೀತಿ ಔರ್ ನೀತಿ ಕಾ ಪ್ರದರ್ಶನ್ ಕಿಯಾ ಜಾಯೆಗಾ, ಜಿಸ್ಮೇ ಭಾರತ್ ಕೋ ಸೆಮಿ ಕಂಡಕ್ಟರ್ ಕೆ ಲಿಯೇ ಏಕ್ ವೈಶ್ವಿಕ ಕೇಂದ್ರ ಬನಾನೆ ಕಿ ಪರಿಕಲ್ಪನಾ ಕಿ ಗಯಿ ಹೈ. ಇಸ್ಮೇ ವೈಶ್ವಿಕ ಸೆಮಿ ಕಂಡಕ್ಟರ್ ದಿಗ್ಗಜೋ ಕೆ ಶೀರ್ಷ ನೇತೃತ್ವ ಕಿ ಭಾಗೀದಾರಿ ದೇಖನೆ ಕೋ ಮಿಲೇಗಿ ಔರ್ ಸೆಮಿ ಕಂಡಕ್ಟರ್ ಉದ್ಯೋಗ ಕೆ ವೈಶ್ವಿಕ ಸ್ತರ ಕೆ ದಿಗ್ಗಜೋ ಕಂಪನಿಯೋ ವಿಶೇಷಜ್ಞೋ ಕೋ ಏಕ್ ಮಂಚ ಪ್ರದಾನ್ ಕಿಯಾ ಜಾಯೆಗಾ. ಪಹಲೇ ಪ್ರಧಾನ ಮಂತ್ರಿ ನರೇಂದ್ರ ಮೋದಿ ನೇ ಲೋಕ ಕಲ್ಯಾಣ ಮಾರ್ಗ ಪರ ಸೆಮಿ ಕಂಡಕ್ಟರ್ ಎಕ್ಸಿಕ್ಯೂಟಿವ್ಸ್ ಕೆ ಸಾಥ್ ಬೈಠಕ್ ಕರ್ ತಯಾರಿಯೋ ಕಾ ಜಾಯಜಾ ಲಿಯಾ. ಪ್ರಧಾನ ಮಂತ್ರಿ ಕಾ ವಿಜನ್ ಭಾರತ್ ಕೋ ಸೆಮಿ ಕಂಡಕ್ಟರ್ ಡಿಜೈನ್ ವಿನಿರ್ಮಾಣ ಔರ್ ಪ್ರೌದ್ಯೋಗಿಕಿ ವಿಕಾಸ್ ಕೆ ಲಿಯೇ ಏಕ್ ವೈಶ್ವಿಕ ಕೇಂದ್ರ ಕೆ ರೂಪ್ ಮೇ ಸ್ಥಾಪಿತ್ ಕರ್ನಾ ಹೈ. ಇವಿಷ್ಟು ಹೊತ್ತಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ಸುದ್ದಿಗಳೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿವರೆಗೂ ನೋಡ್ತಾ ಇರಿ ಹೇ ಸೀತಾರಾಮ್. ಇದು ಸತ್ಯದ ಕೈಗನ್ನಡಿ.